ನಮಸ್ಕಾರ ಸರ್. ಸರ್, ತಮ್ಮ ಹೆಸರು? ಬದರುದ್ದೀನ್ ಮುನಿರಮ ಕೊರ್ಬು ಅಂತ ಹೇಳಿ ಸರ್. ಓಕೆ, ತಮ್ದು ಯಾವ ಊರು ಬರುತ್ತೆ ಸರ್ ಇದು? ನಮ್ದು ಐಗಳೇರ್ ಸರ್, ಹತ್ತನೇ ತಾಲೂಕ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆ ಸರ್. ತಮ್ದು ಟೋಟಲ್ ಎಷ್ಟು ಎಕರೆ ಸರ್ ದ್ರಾಕ್ಷಿ ಇರೋದು? ನಮ್ದು 4 ಎಕರೆ ಇದಾರೆ ಸರ್. ಓಕೆ, ತಮ್ಮ ತೋಟದಲ್ಲಿ ಯಾವ ವೆರೈಟಿ ದ್ರಾಕ್ಷಿ ತಾವು ಬೆಳೀತಾ ಇದ್ರಿ ಸರ್? ಮಾಣಿಕ್ ಚಮನ ಮತ್ತು ಥಾಮ್ಸನ್ ಇದಾರೆ ಸರ್. ಮಾಣಿಕ್ ಚಮನ ಮತ್ತು ಥಾಮ್ಸನ್. ಓಕೆ, ಈಗ ಮಿತ್ರ ಸ್ಪ್ರೇಯರ್ ತಾವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ರಿ ಸರ್? ಈಗ 1 ವರ್ಷ ಆಯ್ತಾರೆ ಸರ್. 1 ವರ್ಷದಿಂದ ಯೂಸ್ ಮಾಡ್ತಾ ಇದ್ರಿ. ಓಕೆ, ಈ ಮಿತ್ರ ಸ್ಪ್ರೇಯರ್ ಯೂಸ್ ಮಾಡೋಕ್ಕಿಂತ ಮುಂಚೆ ತಾವು ಯಾವ ರೀತಿ ಸ್ಪ್ರೇ ಮಾಡ್ತಾ ಇದ್ರಿ ತಮ್ಮ ತೋಟಕ್ಕೆ? ಸರ್, ಇಲ್ಲೇ ಲೋಕಲ್ ಸ್ಪ್ರೇಯರ್ ಇತ್ತು ಸರ್, ಅದರಿಂದ ಯೂಸ್. ಓಕೆ ಓಕೆ, ನಿಮಗೆ ಮಿತ್ರ ಸ್ಪ್ರೇಯರ್ ತಗೋಬೇಕಂತೇಳಿ ಯಾಕೆ ಅನ್ಸಿತ್ತು ಸರ್? ಮಿತ್ರ ಸ್ಪ್ರೇಯರ್ ರೀ ಸರ್. ಹಾ ಸರ್, ಅದ ಚೆನ್ನಾಗಿದೆ ಅಂತ ಹೇಳಿ ಮತ್ತೆ ಕೆಮಿಕಲ್ ಕಡಿಮೆ ಅಂತ ಹೇಳಿ ಯೂಸ್ ಮಾಡ್ತೀರಿ ಸರ್. ಓಕೆ ಸರ್, ಈಗ ಲೋಕಲ್ ಸ್ಪ್ರೇಯರ್ ಯೂಸ್ ಮಾಡಿದಿರಿ ಪ್ಲಸ್ ಮಿತ್ರ ಸ್ಪ್ರೇಯರ್ ಯೂಸ್ ಮಾಡಿದಿರಿ, ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ ಅನ್ಸುತ್ತೆ ಸರ್? ಇದು ಕವರೇಜ್ ಇರ್ಬೋದು ಅಥವಾ ಕೆಮಿಕಲ್ ಸರ್? 1 ಎಕರೆ ಇದು 280 ಲೀಟರ್ ತಗ ತಗೋತಾರೆ ಸರ್. ಹಾ ಸರ್, ಮತ್ತೆ ಟರ್ನಿಂಗ್ ಅದು ಅಲ್ಲಿದಲ್ಲೇ ಟರ್ನ್ ಆಗಿಬಿಡುತ್ತೆ ಅಂತ. ಈಸಿಲಿ ಟರ್ನ್ ಆಗ್ತದೆ ನಿಮ್ಮ ತೋಟದಲ್ಲಿ ನಮ್ಮ ಮಿತ್ರ ಸ್ಪ್ರೇಯರ್? ಓಕೆ, ಏನೋ ಇದೆ ಹೆಚ್ಚು ಹೊಡಿತಾರೆ ಸರ್. ಓಕೆ, ಆಮೇಲೆ ಕವರೇಜ್ ಎಲ್ಲ ಯಾವ ರೀತಿ ಅನ್ಸುತ್ತೆ ಸರ್ ನಮ್ಮ ಮಿತ್ರ ಸ್ಪ್ರೇಯರ್ ಇಂದ? ಫುಲ್ ಕವರೇಜ್ ಅದರ ಸರ್, ಎಲ್ಲ ಕಡೆ ಕವರೇಜ್ ಮಾಡಬೇಕು. ನೀಟಾಗಿ ಎಲ್ಲ ಔಷಧಿ ಪ್ರತಿ ಮೂಲೆ ಮೂಲೆಗೂ ಔಷಧಿ ರೀಚ್ ಆಗುತ್ತೆ ಸರ್? ಓಕೆ, ಈಗ ಒಟ್ಟಾರೆಯಾಗಿ ನಮ್ಮ ಮಿತ್ರ ಸ್ಪ್ರೇಯರ್ ಯೂಸ್ ಮಾಡೋದ್ರಿಂದ ನಿಮ್ಗೆ ದ್ರಾಕ್ಷಿ ಕ್ವಾಲಿಟಿ ಚೆನ್ನಾಗಿ ಬಂದಿದೆಯಾ ಸರ್? ದ್ರಾಕ್ಷಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಸರ್, ಜಿಎಕ್ಕೂ ಯೂಸ್ ಆಗುತ್ತೆ ಸರ್. ನಿಮ್ಗೆ ಜಿಎ ಟೋಟಲ್ ಎಷ್ಟು ಜಿಎ ತಗೊಂಡಿದ್ರಿ ಸರ್ ನಮ್ಮ ಮಿತ್ರ ಸ್ಪ್ರೇಯರ್ ಇಂದ? 1-2 ಕೈ ಹೊಡೆದಿದ್ರು ಸರ್. ಎರಡು ಸಾರಿ ಮಾಡಿದಿರಿ, ತುಂಬಾ ಚೆನ್ನಾಗಿ ಬಂದಿದೆ ಸರ್ ಹಾಗಿದ್ರೆ ಜಿಎ ರಿಸಲ್ಟ್? ಹಾ, ಜಿ ಚೆನ್ನಾಗಿದ್ದಾರೆ ಸರ್. ಓಕೆ ಸರ್, ಈಗ ಓವರ್ಆಲ್ ಆಗಿ ಈಗ ನಮ್ಮ ಮಿತ್ರ ಸ್ಪ್ರೇಯರ್ ತಮ್ಗೆ ಸ್ಯಾಟಿಸ್ಫೈ ಆಗಿದೆ ಸರ್? ಹಾ ಸರ್, 100% ಆಗಿದೆ. ಓಕೆ, ಈಗ ಮಿತ್ರ ಸ್ಪ್ರೇಯರ್ ಕ್ವಾಲಿಟಿ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಸರ್? ಅದ್ರದ್ದು ಏನು ಪದೇ ಪದೇ ರಿಪೇರಿ ಏನಾದ್ರು ಬರುವಂತದ್ದು ಇದೇನಾ ಅಥವಾ ಏನು?